ಸಿಂಧನೂರು ಈಶಾನ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣವನ್ನ ಸುಂದರ ಬಸ್ ನಿಲ್ದಾಣವನ್ನಾಗಿಸಲು ಹಸಿರು ಗೆಳೆಯರ ಬಳಗದಿಂದ ಬಸ್ ನಿಲ್ದಾಣದಲ್ಲಿ ಸಸಿಗಳನ್ನು ನೆಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನೇತ್ರ ತಜ್ಞ ಡಾಕ್ಟರ್ ಚನ್ನನಗೌಡ ಮಾತನಾಡಿ, ನಗರಕ್ಕೆ ನಿತ್ಯ ನೂರಾರು ಜನ ಆಗಮಿಸುವ ಕೇಂದ್ರ ಸ್ಥಳವಾದ ಬಸ್ ನಿಲ್ದಾಣವು ಹಸಿರಿನಿಂದ ಕಂಗೊಳಿಸುವ ಉದ್ದೇಶದಿಂದ ಹಸಿರು ಗೆಳೆಯರ ಬಳಗವು ಬಸ್ ನಿಲ್ದಾಣದಲ್ಲಿ ಸಸಿಗಳನ್ನು ನೆಡಲಾಗಿದ್ದು, ಆಟೋ ಚಾಲಕರು, ಸಾರಿಗೆ ಸಿಬ್ಬಂದಿ ಸೇರಿದಂತೆ ಸಾರ್ವಜನಿಕರು ಕಾಪಾಡಿಕೊಂಡು ಹೋಗಬೇಕು ಎಂದು ಕರೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಘಟಕ ವ್ಯವಸ್ಥಾಪಕ ಸಿದ್ದಪ್ಪ, ಆಕ್ಸ್ಫರ್ಡ್ ಕಾಲೇಜ್ ಸತ್ಯನಾರಾಯಣ, ಜಗದೀಶ್ ಒತ್ತೂರು, ಉಪನ್ಯಾಸಕರಾದ ನಾಗರಾಜ್ ಮಡಶಿರವಾರ ಮತ್ತಿತರರು ಹಾಜರಿದ್ದರು. ಪ್ಲಾಂಟೇಷನ್ ಮಾಡೋದು ಪ್ರಾಜೆಕ್ಟ್, ಅವ್ರ ಗಿಡ ಹಾಕ್ಬೇಕಂತ ಸಂಕಲ್ಪ ಮಾಡ್ಕೊಂಡಿದ್ದೀವಿ ಎಲ್ಲ ಫ್ರೆಂಡ್ಸ್ ಎಲ್ಲ. ಈ ದಿವಸ ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡಲ್ಲಿ ಆಗ್ತಾ ಇದೆ. ನಮ್ಮ ಕೆ ಎಸ್ ಆರ್ ಟಿ ಸಿ ಡಿಪೋ ಮ್ಯಾನೇಜರ್ ಅಂತ ಸಿದ್ದಪ್ಪ ಅವರು ನಮ್ಮ ಜೊತೆಗಿದ್ದಾರೆ, ಅವರು ಕೂಡ ಸಹಕಾರ ತುಂಬ ಕೊಟ್ಟಿದ್ದಾರೆ. ನಾವು ಕೇಳ್ಕೊಳೋದು ಏನಂತಂದರೆ, ಈ ಒಂದು ಗಿಡ ಎಲ್ಲ ಹಾಕಿದ್ವಿ, ನೀರೆಲ್ಲ ಹಾಕಿದ್ವಿ, ಟ್ರೀ ಗಾರ್ಡ್ಸ್ ಎಲ್ಲ ಹಾಕಿದ್ವಿ. ಇಲ್ಲಿರೋಂಥ ಆಟೋ ಓನರ್ಸು ಮತ್ತು ಈ ಟೀಮ್, ಕೆ ಎಸ್ ಆರ್ ಟಿ ಸಿ ಟೀಮ್ ಏನಿದೆ ಫ್ಯಾಕಲ್ಟಿ ಇಲ್ಲಿ, ಅವ್ರು ಸ್ವಲ್ಪ ಒಂದ್ಸಲ ಬೆಳಗ್ಗೆ ಎಂಟ್ರಿ ಬಸ್ ಸ್ಟ್ಯಾಂಡ್ ಎಂಟ್ರಿ ಆಗಬೇಕಾದಾಗ ನಮ್ಮ ಗಿಡಗಳು ಹೇಗಿದೆ ಅಂತೇಳಿ ನೋಡಿಕೊಂಡ್ರೆ ಅದೊಂದು ಕಾಳಜಿ ತೊಗೊಂಡ್ರೆ ಈ ಗಿಡಗಳು ನೆಕ್ಸ್ಟ್ 2 ಇಯರ್ಸ್ನಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ ಒಳ್ಳೆ ಒಂದು ಬ್ಯೂಟಿಫುಲ್ ಬಸ್ ಸ್ಟ್ಯಾಂಡ್ ಆಗಲಿಕ್ಕೆ ಏನೂ ಅನುಮಾನಗಳು ಇಲ್ಲ ಅಂತ ಹೇಳಿ ಎಲ್ಲರೂ ಸಹಕಾರ ಕೊಡಬೇಕು. ಇದಕ್ಕೆ ಇಟ್ಸ್ ನಾಟ್ ಎನ್ ಒನ್ ಟೀಮ್ ಆರ್ಗನೈಸೇಷನ್ ಮಾಡ್ತಾ ಇದೆ ಅಂತಲ್ಲ, ಎವ್ರಿಬಡೀಸ್ ವರ್ಕ್ ಇದು, ನಮ್ಮೂರು ಇದು, ನಾವು ಚೆಂದಾಗಿ ಇಟ್ಕೊಳೋದು ನಮ್ಮ ಕೆಲಸ ಇದೆ. ಥ್ಯಾಂಕ್ ಯು. ಎಲ್ಲರೂ ಸೇರಿ ಒಂದು ಪರಿಸರ ಮಾಲಿನ್ಯ